ಮತ್ತೊಮ್ಮೆ ಮಗುವಾಗಬಾರದೆ. ಕಂಡದ್ದೆಲ್ಲ ಹೊಸತು, ಕಾಣದರ ಬಗ್ಗೆ ಚಿಂತೆ ಇಲ್ಲ. ಕ್ಷಣದಲ್ಲೇ ಮರೆಯಾಗುವುದು ಮರೆಯಾದ ವಸ್ತು. ಎಲ್ಲರೂ ಹೊಸಬರು, ಎಲ್ಲವೂ ಹೊಸತು. ಆ ದೃಷ್ಟಿಯಲ್ಲಿನ ನವ ಸಮಾನತೆ, ಆ ಮುಷ್ಟಿಯಲ್ಲಿನ ತೃಪ್ತತೆ, ಸ್ವಾಭಿಮಾನದ ಮುಗ್ಧ ಛಲ, ಅಸುಳೆ ವಿಜ್ಞಾನಿಯ ಭಾವನಾ ಹಂಬಲ. ಕಣ್ಣು ಕಂಡಿದ್ದೆನಾ ಕಾಡಿದ್ದೆನಾ ಎಂದು ಹಿಂದಿನ ಅಧ್ಯಾಯಗಳಲ್ಲಿ ಅಪೇಕ್ಷಿಸುತ್ತಿದೆ. ಅಪರಿಚಿತರ ಕಣ್ಣಿನ ಭಾವನೆಗಳಿಗೆ ಕೆಲವೊಮ್ಮೆ ಆಶ್ಚರ್ಯದ ಅಳು, ಒಮ್ಮೊಮ್ಮೆ ಆವಿಷ್ಕಾರದ ನಗು. ಸಮಯಗಳಿಲ್ಲ ನಿದ್ರಿಸಲು, ಕಣ್ಣು ಮುಚ್ಚಿದರೆ ನಿದ್ದೆ. ಮೋಡಗಳಿಲ್ಲದ ಬಾನಿನಂತಹ ಬಾಯಿ, ಬಾರದ ನುಡಿಗಳಲ್ಲಿ ತೊದಲುವುದು ಖುಷಿ. ಮನೆಯ ಮುಂಭಾಗದಲ್ಲಿ ಅಜ್ಜಿಯ ಚಾಚಿದ ಕಾಲುಗಳ ಮೇಲೆ ಮಕಾಡೆ ಮಲಗಿ, ಮೈತುಂಬ ಸವರಿರುವ ಎಣ್ಣೆಯ ಝಳಪು, ತುಸು ಬೆಚ್ಚಗಿನ ನೀರಿನ ಸ್ಪರ್ಶಕ್ಕೆ ಚೀರುವ ಕೋವು, ಸಾಂಬ್ರಾಣಿಯ ಹೊಗೆಯಲ್ಲಿ ಮೆತ್ತನೆಯ ಬಟ್ಟೆಯಲ್ಲಿ ಒಣಗುತ್ತಾ ನಸುನಗು ಬೀರುತ್ತಾ ಜಾರುವುದು ನಿದ್ದೆಗೆ. ಮಳೆ ಬಂತೆಂದರೆ ಮಣ್ಣಿನ ವಾಸನೆಯಲ್ಲಿ ತೇಲಾಡೋ ಸಂತೋಷ. ಬೇಸಿಗೆಯ ಉರಿ ಬಿಸಿಲು, ಪಠ್ಯ ಪುಸ್ತಕಗಳ ತಿರುವಿನಿಂದ ಮುಕ್ತ. ಅಪ್ಪನ ಹೆಗಲ ಮೇಲೆ ಅನಭಿಷಿಕ್ತ ದೊರೆ, ಅಮ್ಮನ ಮಡಿಲಲ್ಲಿ ಅಡೆತಡೆಗಳಿಲ್ಲದ, ಕನಸುಗಳಿಲ್ಲದ, ಕನವರಿಕೆಯಿಲ್ಲದ ನಿದ್ರಾದೇವಿಯ ನಖಶಿಕಾಂತ ಅರಮನೆಯ ರಾಜ. ಈಗ ಸಮಯ ಸಿಗುತ್ತಿಲ್ಲ ನಿದ್ರಿಸಲು. ಚಿಂತೆ ನೆತ್ತಿಯ ಮೇಲೆ ಕುಟ್ಟುತ್ತಿದೆ. ಬದುಕಿಗೂ ಬಾಳ್ವೆಗೂ ವ್ಯತ್ಯಾಸ ಬಹಳ ಇದೆ. ಈ ಆಧುನಿಕ ಜೀವನ ಜಂಜಾಟ ಸಾಕಾಗಿದೆ. ಎಲ್ಲವನ್ನು ಮರೆತು ಒಬ್ಬನೇ ಕುಳಿತು ಜೋರಾಗಿ ಬೀಸೋ ಗಾಳಿಯ ನಡುವಿಲ್ಲಿ ನಿಂತು ಪಡುವಣದ ಸೂರ್ಯಾಸ್ತಮಾನವನ್ನು ನೋಡುತ್ತಾ ನೆನಪುಗಳನ್ನು ಹಿಂಬಾಲಿಸಿದರೆ ಅನಿಸುತ್ತದೆ, ಮತ್ತೊಮ್ಮೆ ಮಗುವಾಗಬಾರದೆ.